नमस्कार वीक्षकरे नीट व्यार्थी भाला मुख्यवाद महिति शेर होने सेक्शन बी के संबंध पट्टे भाला जन डाउट केल्ता सो प्रतियोरी रिप्ले कष्ट आगते अद वीडियो मुखातर नानी तल्ता सो मोदी नानी डिस्कशन एरू भाला कॉमन मिस्टेक्स वर्ष अद्न हेल्ता है सेक्शन बी नी भाला जन भाला डाउट्स अदू सह क्लियर एलू अरे हद्द हाक ओ एम रिजेक्ट आगत प्रश्न सह बता है अद्र बे सह नमी हेल्ता है गोतिर वे फिजिक्स केमिस्ट्री मत बयोलॉजी मूरू पेपर सेक्शन ए मत सेक्शन बी अंत सेक्शन ए नी मूव प्रश्न सेक्शन बी नी हद प्रश्न कॉमनली विद्यार्थी मिस्टेक ऐंमारे सेक्शन ए नी मूव कंपलसरी अंत मूवू मूव शेडिंग आंसर अंत कन्फ्यूजन आ रीति मूव प्रश्न निम्हे यहा प्रश्न बर्तवे अदन उत्तर मूवे मूवते बरबू इपत बरबू इपत् बरबू निम्हे प्रश्न बरतो अस्टे मात्र उत्तर हेच्चे बरदे प्रश्न उत्तर तपादे नेगेटिव मार्क्स आगते मार्क्स कटादे थाउजेंड्स ऑफ रैंकिंग डिफ्रेंस बरुंत साध्यते सो अदा मूवे कन्फ्यूजन ऐनप भाला विद्यार्थी मूवत कंपलसरी तक मूवत मैंडेटरी कंपलसरी बिड़सलैक् आंसर कन्फ्यूजन दयु आ रीति मेबे मूव प्रश्न अरे आ मैक्सिमम मूव उत्तरबे अदरगे बेवन मतलब आय्के ओके अर्थ आयुतनी मूवत मूव हाँ बरबे बंद हाँ बरदे दयु हाँबे एस्टु बरतो अस्टन उत्तरसु ऐनारे तपादे माइनस वन मार्क्सली को अंदर मीन मार्क्स डिडक्ट आगते मत सेक्शन बी नुकुंद्रे हद्द प्रश्न हत प्रश्न आय्के अंत नाशनल टेस्टिंग एजेंसी हेल्ता है एरने कन्फ्यूजन मकल हत कंपलसरी हाकली अंत कन्फ्यूजन आ रीतन हतर नहीं बरतो अस्ट बे आय्के हत बंद हूँ अल बे उत्तरबू ओके कन्फ्यूजन दूर आते हैं मूवत मैंडेटरी बंद प्रश्न आय्के हद्द हूँ मात्र आय्के अदर बंद हाकि हाकि हूं हत बंद हूँ आय्के ओके मत इन भाई जन विद्यार्थी कन्फ्यूजन अरे सेक्शन बी नी हद्द के हत प्रश्न उत्तर एंटे है हद्द हाकितरे ओ एम रिजेक्ट आगत अंत केल्ता है नोट ओ एम आर याद रीति रिजेक्ट ऐनमती एक्सापल सहित हेल्ता है सपोज ऐनप अरे वन टू थ्री फोर फाइव हद्न प्रश्न तेजक नईन टेन लेवन टूव थर्टी फोर्टी हद्न प्रश्न निम्हे निम्हे बंत हत प्रश्न आय्के ओके याकेरूर प्रश्न आदर समय मात्र 180 मिनट है मोदल 180 क्वेश्चन इतना 180 मिनट्स एरूर प्रश्न अरे निम्म टाइमली कंस्यूम आगते सो भाला केरफुल सो नोड़ी नहीं हत बंत हत सेलेक्ट हतो हर उगे बंद सह अरे वटे मैक्सिमम हत्तु प्रश्न उत्तरसबहुदु फॉर एग्जांपल निमगे क्वेश्चन नंबर वन बंद शेड माड़ी थ्री बरबहुदु फाइव बरबहुदु एट बंद शेड माड़कोळ्ळि टेन बंद शेड माड़कोळ्ळि ओके मत्ते लेवन ट्वेल्व थर्टीन इष्टे बंद इष्टे शेड माड़ि अंदरे बरुव प्रश्नगळिगे याव उत्तर बरुत्तो अदक्के मात्र शेड माड़ि इल्लि तप्पादरे नेगेटिव मार्क्स बंदे बरुत्ते ओके सो इन्नु ओंदु वेळे नीवु हत्तु सेलेक्ट माड्द्रे अंत अन्कोळ्ळि ओके सो अल्ली निमगे मार्क्स बरुत्ते ओंदु वेळे नीवु 15 प्रश्नगळिगे ओंदु वेळे नीवु आय्के माड्कोंड्रे एनागुत्तप्प अंतंद्रे 15 प्रश्नगळन्नु नीवु ओंदु वेळे अल्ली आन्सर् माडिद्रे स्टार्टिंग निंद 10 प्रश्नगळिगे मात्र कन्सिडर् माड्ते फार् एग्जांपल् इल्लि नोडि ईग 1 2 3 5 टोटल 10 माडिदिनि फार् एग्जांपल् इल्लि इल्लि शेड् माडिद्रा इल्लि शेड् माड्द्रे अन्कोळ्ळि अवाग एनागुत्ते आ ओंदु एमआरएन् स्क्यान् माडिरुत्ते ई रीति प्रोग्रामिंग् माडिर्तारे अंतंद्रे सो स्टार्टिंग हतर ई प्रश्न सेलेक्ट आगते आर ऐसे एंटत हतर इलीवरे अब निम्ब आंसर्सन को अदाने स्कैन उल्दान कन्सिडर इत करेक्टिबू अथ तपिबू इवे रीति गणने के बोद करेक्टू मार्क्स बोद तपद रीति नेगेटिव मार्क्स बोद स्टार्टिंग हमें मिसटेक फॉर एग्जांपल इत करेक्टी ई करेक्ट आई तपायतु इले तपायतु इलूंदे करेक्ट आदरे टोटली नोडबोदली सो ऐदंद्रे 8 करेक्ट आगिवे 8 अंद्रे 32 मार्क्स आगुत्ते इवेरडु नेगेटिव 1 1 मार्क्स अंद्रे -2 अंद्रे टोटली निमगे इल्ली 30 मार्क्स बरुत्ते ओके नीवु 15 हाकिदरु सह अल्ली सेलेक्ट आगोदु केवल 10 राइट ई सेक्शन बी नल्ली 10ಕ್ಕಿಂತ ಹೆಚ್ಚು ಯಾವಾಗ ಆಗಬಹುದು ಅಪ್ಪ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಏನಪ್ಪ ಅಂದ್ರೆ ಆಪ್ಷನ್ ಆಲ್ರೆಡಿ ಹಾಕಿದ್ರು ಅನ್ಕೊಳ್ಳಿ ಈ ರೀತಿ ಹಾಕಿದ್ರಾ
ಓಕೆ ನಾನಿಲ್ಲಿ ಎಕ್ಸಾಂಪಲ್ ತೆಗೆದುಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿದ್ರೆ ಅಂದ್ಕೊಳ್ಳಿ, ಫೈನ್ ಎಷ್ಟಾಯಿತು 9, ಒಂದು ವೇಳೆ ಈ ರೀತಿ ಹಾಕಿದ್ರೆ ಅಂದ್ಕೊಳ್ಳಿ 3, 6, 9, 10 ಈ ರೀತಿ ಹಾಕಿದ್ರೆ ಅಂದ್ಕೊಳ್ಳಿ. ಓಕೆ, ಸೊ ಅವಾಗ ನಿಮಗೆ ಸಾಲ್ವ್ ಮಾಡುವ ಸಂದರ್ಭದಲ್ಲಿ ನಿಮಗೆ ಫ್ಲಾಶ್ ಎತ್ತಿ ಕೊನೆಯಿಂದ ಒಂದು ವೇಳೆ 15, 14 ಯಾವುದು ಒಂದು ವೇಳೆ ಇದು 15 ಮಿಸ್ಟೇಕ್ ಆಯಿತು ಅಂದ್ಕೊಳ್ಳಿ, ಕೊನೆಯಿಂದ ಮಾತ್ರ ಕನ್ಸಿಡರ್ ಮಾಡಬೇಕಾಗತ್ತೆ. ಇದು ಮಿಸ್ಟೇಕ್ ಆದರೆ ಸಾಫ್ಟ್ವೇರ್ ಇಲ್ಲಿವರೆಗೊಂದು ಕೌಂಟ್ ಮಾಡೇ ಮಾಡುತ್ತೆ, ಯಾಕಂದರೆ ಎಲ್ಲಿ ಸ್ಟಾರ್ಟಿಂಗ್ 10 ಇತ್ತು ಅದನ್ನು ಮಾತ್ರ ಅದು ಕನ್ಸಿಡರ್ ಮಾಡುತ್ತೆ. 15 ಮಿಸ್ಟೇಕ್ ಆಗಿದ್ರೆ ಏನು ಮಾಡ್ಬೋದಪ್ಪ ಅಂತಂದರೆ, ಇಲ್ಲಿ ಯಾವುದಾದ್ರೂ ಕರೆಕ್ಟ್ ಇದೆ ಅನಿಸಿದರೆ ಇದನ್ನು ನೀವು ಕನ್ಸಿಡರ್ ಮಾಡ್ಬೋದು, ಇಲ್ಲಿ ನೀವು ಆಪ್ಷನ್ ಆಗ್ಬೋದು. ಆವಾಗ ಸಾಫ್ಟ್ವೇರ್ ಇಲ್ಲಿವರೆಗೆ ಮಾತ್ರ ಕನ್ಸಿಡರ್ ಮಾಡುತ್ತೆ. ಓಕೆ, ಇದು ತಪ್ಪಾಗಲಿ ಅಥವಾ ಕರೆಕ್ಟ್ ಆಗಲಿ ಅದನ್ನು ಗಣನೆಗೆ ತಗೋದಿಲ್ಲ. ಒಂದು ಇದು ತಪ್ಪಾಗಿದೆ ಅಂತ ನಿಮಗೆ ಅನಿಸಿದರೆ ನೀವು ಬೇಕಾದರೆ ಇಲ್ಲಿ ಇನ್ನೊಂದನ್ನು ಸೆಲೆಕ್ಟ್ ಮಾಡಿದಾಗ ಸಾಫ್ಟ್ವೇರ್ ಏನು ಮಾಡುತ್ತೆ, 5, 6, 7, 8, 9, 10 ಇಲ್ಲಿವರೆಗೆ ಮಾತ್ರ ಕನ್ಸಿಡರ್ ಮಾಡುತ್ತೆ, ಇಲ್ಲಿ ಕೆಳಗೆ ಎರಡನ್ನು ಕನ್ಸಿಡರ್ ಮಾಡೋದಿಲ್ಲ. ಓಕೆ, ಸೊ ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ನೋಡಿ, 15 ಪ್ರಶ್ನೆಗಳಲ್ಲಿ ನೀವು 10 ನಿಮಗೆ ಬರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಒಂದು ವೇಳೆ 10ಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ, ನಿಮಗೆ ಬರುವಾಗಿದ್ದರೆ ಮಾತ್ರ ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಒಂದು ವೇಳೆ ನೀವು ಆ 10ರಲ್ಲಿ ಏನಾದರೂ ತಪ್ಪು ಮಾಡಿದರೆ ಅಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಅಸೆನ್ ಆಗುತ್ತೆ. ಓಕೆ, ನೀವು 15 ಪ್ರಶ್ನೆಗಳನ್ನು ನೀವು ಒಂದು ವೇಳೆ ಆನ್ಸರ್ ಮಾಡಿದ್ರೆ ಸ್ಟಾರ್ಟಿಂಗ್ನಿಂದ 10 ಪ್ರಶ್ನೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಉಳಿದ ಕೊನೆಯಲ್ಲಿರುವಂಥ 5 ಪ್ರಶ್ನೆಗಳನ್ನು ಅದು ಕನ್ಸಿಡರ್ ಮಾಡೋದಿಲ್ಲ. ಅದು ತಪ್ಪಿರಲಿ ಅಥವಾ ಕರೆಕ್ಟ್ ಇರಲಿ ಅದು ಕನ್ಸಿಡರ್ ಮಾಡೋದಿಲ್ಲ. ಸ್ಟಾರ್ಟಿಂಗಿನ 10 ಪ್ರಶ್ನೆಗಳನ್ನು ಕನ್ಸಿಡರ್ ಮಾಡುತ್ತೋ ಅಲ್ಲಿ ಒಂದು ವೇಳೆ ತಪ್ಪಾದರೆ ನೆಗೆಟಿವ್ ಮಾರ್ಕ್ಸ್ ನಿಮಗೆ ಬರುತ್ತೆ. ವಿನಃ ಎಲ್ಲ ನೀವು ಸಾಲ್ವ್ ಮಾಡಿದಾಗ ಯಾವುದೇ ರೀತಿ ಒಮ್ಮೆ ರಿಜೆಕ್ಟ್ ಆಗೋದಿಲ್ಲ. ಇದು 8ನೇಯಿಂದ ರೀಸೆಂಟ್ಲಿ ಆ ಒಂದು ನಮ್ಮ ಸ್ಟೂಡೆಂಟ್ ಕೇಳುವಂಥ ಪ್ರಶ್ನೆಗೆ ಇಮೇಲ್ಗೆ ಉತ್ತರ ಬಂದಿರುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸೆಕ್ಷನ್ ಬಿಗೆ ಸಂಬಂಧಪಟ್ಟಾಗೆ ಕನ್ಫ್ಯೂಷನ್ ಬೇಡ. ಸೆಕ್ಷನ್ ಎ ಅಂದ ತಕ್ಷಣ 35 ಪ್ರಶ್ನೆಗಳು ಹಾಗೆ ಬರಬೇಕಂತ ಯಾವುದೇ ರೀತಿ ಮ್ಯಾಂಡೇಟ್ರಿ ಇಲ್ಲ. 35ರಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿ. ಆಮೇಲೆ ಸೆಕ್ಷನ್ ಬಿನಲ್ಲಿ 15ರಲ್ಲಿ 10 ಆಯ್ಕೆ ಮಾಡಿಕೊಳ್ಳಿ ಅಂದರೆ 10 ಆಯ್ಕೆಯೇ ಮಾಡಿಕೊಳ್ಳಬೇಕಂತೇನಿಲ್ಲ. 10ರಲ್ಲಿ ನಿಮಗೆ ಒಂದು ವೇಳೆ 15ರಲ್ಲಿ 6 ಪ್ರಶ್ನೆ ಬರಲಿ, 7 ಬರಲಿ, 8 ಬರಲಿ, ಬರುವಂಥ ಪ್ರಶ್ನೆಗಳಿಗೆ ಮಾತ್ರ ನೀವು ಹಾಕಬೇಕಾಗತ್ತೆ. ಒಂದು ವೇಳೆ ನೀವು 10 ಪ್ರಶ್ನೆಗಳನ್ನು ಹಾಕಿದರೂ ಸಹ ಅಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ನೆಗೆಟಿವ್ ಮಾರ್ಕ್ಸಲ್ಲಿ ನಿಮಗೆ ಕೊಡ್ತಾರೆ, ರೈಟ್? ಅಂದರೆ 1 ಮಾರ್ಕ್ಸ್ ಡಿಡಕ್ಟ್ ಆಗುತ್ತೆ. ಅರ್ಥ ಆಯ್ತು ಅನ್ಕೋತೀನಿ. ಭಾಳಷ್ಟು ವಿದ್ಯಾರ್ಥಿಗಳು ಸೆಕ್ಷನ್ ಬಿಗೆ ಸಂಬಂಧಪಟ್ಟಾಗಿ ಡೌಟ್ ಇತ್ತು. ನೀವು 15ರಲ್ಲಿ 15 ಹಾಕಿದರೂ ಸಹ 10 ಕನ್ಸಿಡರ್ ಮಾಡ್ತಾರೆ. 10 ಕನ್ಸಿಡರ್ ಮಾಡಿದಾಗ ಅಲ್ಲಿ ಮಿಸ್ಟೇಕ್ ಆದರೆ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಬರುತ್ತೆ, ಅಂದರೆ ಮಾರ್ಕ್ಸ್ನ 1 ಮಾರ್ಕ್ಸ್ನಲ್ಲಿ ಡಿಡಕ್ಟ್ ಮಾಡ್ತಾರೆ. ಅದು ಅರ್ಥ ಆಯ್ತು ಇದು ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಓಕೆ, ಸೊ ವೀಡಿಯೋ ಚೆನ್ನಾಗಿ ಅನಿಸೋ ಲೈಕ್ ಮಾಡಿ, ಮ್ಯಾಗ್ಝಿನ್ದನಿಗೆ ಶೇರ್ ಮಾಡಿ. ಭಾಳಷ್ಟು ಮಕ್ಕಳು ಕನ್ಫ್ಯೂಷನ್ ಇಲ್ಲದಾರೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. 2 ಮಿಸ್ಟೇಕ್ಗಳು 35 ಅಂದ್ಕೊಂಡು 35 ಸಾಲ್ವ್ ಮಾಡಿ ಬರ್ತಾರೆ. ನೆಗೆಟಿವ್ ಮಾರ್ಕ್ಸ್ ಜಾಸ್ತಿ ಆದರೆ ನಿಮಗೆ 1000s of ರ್ಯಾಂಕಿಂಗ್ ಮತ್ತೆ ಕೆಳಗೆ ಬರುತ್ತೆ. ಸೊ ಅದರ ರೀತಿ ಸೆಕ್ಷನ್ ಬಿನ್ನಲ್ಲಿ 10 ಅಂದರೆ 10 ಸಾಲ್ವ್ ಮಾಡಬೇಕಂತೇನಿಲ್ಲ, ಬಂದರೆ 10 ಸಾಲ್ವ್ ಮಾಡಿ ಅಥವಾ 10ಕ್ಕಿಂತ ಕೆಳಗಡೆ ಕಡಿಮೆ 3, 4, 5 ಬಂದಷ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿ. ವಿನಃ ಸಿಂಪ್ಲಿ ನೀವು 10 ಪ್ರಶ್ನೆಗಳನ್ನು ದಯವಿಟ್ಟು ಹಾಕಬೇಡಿ. ಒಂದು ವೇಳೆ ಹಾಕಿದರೆ 15 ಪ್ರಶ್ನೆಗಳನ್ನು ಹಾಕಿದರೆ ಇಲ್ಲಿ ನೋಡಿ, ಕೊನೆಯಿಂದ ಒಂದು ವೇಳೆ 2 ತಪ್ಪಿದರೆ ಇಲ್ಲಿ ಮಿಡಲ್ ಯಾವುದೋ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇಲ್ಲಿವರೆಗೆ ಮಾತ್ರ ಏನಪ್ಪ ಅಂದರೆ OMR ಅಲ್ಲಿ ಕನ್ಸಿಡರ್ ಮಾಡುತ್ತೆ. ಓಕೆ, ಸ್ಟಾರ್ಟಿಂಗ್ನಿಂದ 10 ಪ್ರಶ್ನೆಗಳಿಗೆ ಮಾತ್ರ ಅಲ್ಲಿ ಕನ್ಸಿಡರ್ ಮಾಡುತ್ತೆ. ಫೈನ್, ನೀವು ಬಿಟ್ಟು 1ನೇ ಕ್ವಶನ್ ಬಿಟ್ಟರೆ 3ನೇ, ಈ ರೀತಿ ನೀವು ಗ್ಯಾಪ್ ಮಾಡಿ ಗ್ಯಾಪ್ ಮಾಡಬೇಕಾದ್ರೆ 10 ಪ್ರಶ್ನೆಗಳಿಗೆ ಅಲ್ಲಿ ಸಾಲ್ವ್ ಮಾಡ್ಬೋದು. ಫೈನ್, ಅರ್ಥ ಆಯ್ತು ಅನ್ಕೋತಾನೆ. ಈ ಇನ್ಫಾರ್ಮೇಷನ್ ಚೆನ್ನಾಗಿ ಅನ್ಸಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮ್ಯಾಗ್ಝಿನ್ ಜನರಿಗೆ. ಮತ್ತು ಇದೇ ರೀತಿ ನಾನು ನಿಮಗೆ ಅಪ್ಡೇಟ್ನ ನೀಡ್ತಾ ಇರ್ತೇನೆ. ಮತ್ತಷ್ಟು ನಮ್ಮ ವಿಡಿಯೋದಲ್ಲಿ ಚೆಕ್ ಕೇರ್ ಆ್ಯಂಡ್ ಎಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇದ್ರ. ಎಲ್ರಿಗೂ ಆಲ್ ದ ಬೆಸ್ಟ್.